ಮೇಟ್ ಅಂಡ್ ಗ್ರೀಟ್ ಯೋರ್ ಫೇವ್ರೆಟ್ ಆಕ್ಟರ್ ನಮ್ಮ ಒಂದು ಸ್ಟುಡಿಯೋದಲ್ಲಿದ್ದಾರೆ. ದಿ ಗಾರ್ಜಿಯಸ್ ಬ್ಯೂಟಿಫುಲ್ ಆಗಿರುವಂತ ಪಾರುಲ್ ಸುನಿಲ್ ಅಂತ. ಹಾಯ್ ಸುನಿಲ್. ನನ್ನ ಕ್ವಶನ್ ಬಂದ್ಬಿಟ್ಟು ನನ್ನ ಫೇವ್ರೆಟ್ ಆಕ್ಟರ್ ದರ್ಶನ್ ಅಂತ. ದರ್ಶನ್, ನಿಮ್ ಅವ್ರ ಜೊತೆ ಆಕ್ಟ್ ಮಾಡೋಂತ ಆಸೆ ಇದೆಯಾ? ಹಾಂ ಇದೆ ಇದೆ. ಆಲ್ ದ ಟಾಪ್ ಆಕ್ಟರ್ಸ್ ಐ ವಾಂಟ್ ಟು ವರ್ಕ್ ವಿತ್ ಆ್ಯಂಡ್ ಆಲ್ ಸೀಸನ್ ಆ್ಯಕ್ಟರ್ಸ್. ಐ ಹವ್ ವರ್ಕ್ಡ್ ವಿತ್ ಶಿವರಾಜ್ ಸರ್, ಐ ವರ್ಕ್ ವಿತ್ ಉಪೇಂದ್ರ ಸರ್, ದುನಿಯಾ ವಿಜಯ್, ಸುದೀಪ್, ಬಟ್ ಐ ವಾಂಟ್ ಟು ವರ್ಕ್ ವಿತ್ ಪುನೀತ್, ಐ ವಾಂಟ್ ಟು ವರ್ಕ್ ವಿತ್ ಯಶ್, ಅಂಡ್ ಐ ವಾಂಟ್ ಟು ವರ್ಕ್ ವಿತ್ ದರ್ಶನ್. ಯಾ, ಸ್ಫೂರ್ತಿ ಸ್ಫೂರ್ತಿ. ಆ್ಯಕ್ಚುಲಿ ನೀವು ಹಾಕೊಳ್ಳೋ ಎಲ್ಲ ಡ್ರೆಸ್ಸಸ್ ತುಂಬ ಚೆನ್ನಾಗಿರುತ್ತೆ. ಐ ಮೀನ್ ಯು ವಿಲ್ ಡ್ರೆಸ್ ಯೋರ್ ಸೆಲ್ಫ್ ಡಿಸೈನ್ ಮಾಡ್ಕೊಂತೀರಾ ನಿಮ್ಮ ಡ್ರೆಸ್ಸಸ್? ಮೋಸ್ಟ್ ಆಫ್ ಸಿ ದ ಡ್ರೆಸ್ಸಿಂಗ್, ಇಫ್ ಯು ಲೈಕ್ ದೆನ್ ಇಟ್ ಹ್ಯಾಸ್ ಟು ಕಮ್ ಫ್ರಾಮ್ ವಿದಿನ್. ದೋ ಐ ಹ್ಯಾವ್ ಅ ಸ್ಟೈಲಿಸ್ಟ್ ಹೂ ಸ್ಟೈಲ್ಸ್ ಆ್ಯಂಡ್ ಹೂ ಗೆಟ್ಸ್ ಡ್ರೆಸ್ಸಸ್ ಫಾರ್ ಮೀ, ಬಟ್ ಮೋಸ್ಟ್ ಆಫ್ ದ ಟೈಮ್ ಇಟ್ ಇಸ್ ಮೈ ಡಿಸಿಷನ್ ವಾಟ್ ಐ ವಾಂಟ್ ಟು ವೇರ್, ಆ್ಯಂಡ್ ಐ ಡೋಂಟ್ ಲೆಟ್ ಎನಿಬಡಿ ರೂಲ್ ವೆನ್ ಇಟ್ ಕಮ್ಸ್ ಟು ಡ್ರೆಸ್ಸಸ್. ಐ ಆಮ್ ಲಿಟಲ್ ಫಸ್ಸಿ ಅಬೌಟ್ ಡ್ರೆಸ್ಸಸ್. ನೆಕ್ಸ್ಟ್ ಕ್ವೆಶ್ಚನ್. ಹಾಯ್ ಮೇಡಮ್, ನನ್ನ ಹೆಸರು ಕಿಶೋರ್ ಅಂತ. ಕಿಶೋರ್, ನಿಮ್ಮ ಡ್ರೀಮ್ ರೋಲ್ ಯಾವುದು? ನಿಮ್ಗೆ ಯಾವ್ದಾದ್ರು ಕನ್ಸಿದೆ ಇನ್ನ ಈ ಥರ ಡ್ರೀಮ್ ರೋಲ್ ಮಾಡಬೇಕಂತ? Let me tell you something. I didn't want you to spill the beans, but I'm spilling only for my fans because today I'm very excited looking at you. In excitement, I'm telling you, my dream role is coming next year, somewhere around June or July. We've started the process, though I can't talk about it. I have to be quiet, but yes, my dream role is coming next year. Hi, ma'am. Hello. Nan Sahana anta. Hi, Sahana. Ma'am, ond vele neevu heroine aagde iddidre, nimma ambition en aagtidre neevu? Actually, when I was a kid, I wanted to become a scientist or a doctor because I used to like science. But then I went into interior designing. So I think interiors was something which I started even becoming an actor before that. So I think I would have full-fledgedly done interior designing or maybe a scientist, mad scientist. Never know. Hi, ma'am. This is Lavanya. Hi, Lavanya. My question is, do you like to travel, ma'am? A lot. I travel a lot. Where you will travel, ma'am? It has to be Zurich, Switzerland. It has to be Switzerland. And nowadays we're getting a lot of opportunity when we shoot abroad and all. I let my crew come back, I stay there alone. Very recently I'd done that. I was shooting for Vasu Prakara in Switzerland. So the entire crew came back and I was staying there. And I stayed, I think, almost 6-7 days. ನಾನು ವಾಸ್ತು ಪ್ರಕಾರ ಅಂತ ಹೇಳಿದ್ರಲ್ಲ, ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದ್ರೆ ಅಂತ. ಸೊ ಎಲ್ಲರೂ ಅಂದ್ಕೊಂಡಿದ್ದಾರೆ ನೀವು ಆ ಸ್ವಿಟ್ಜರ್ಲ್ಯಾಂಡ್ ಲ್ಯಾಂಗ್ವೇಜ್ ಮಾತಾಡ್ತೀರಾ ಅಂತ. ಸೊ ಅದನ್ನು ಕೇಳಬೇಕು ಅಂತಲೂ ಎಷ್ಟೊಂದು ಜನ ಕೇಳ್ತಾ ಇದ್ರಾಗಲಿ ನಿಮ್ಮ ಫ್ಯಾನ್ಸು. ಓಕೆ, ಐ ವಾಂಟ್ ಟು ಬಿಕಮ್ ಮನ್ ಸಂಬಡಿ ಹೂ ಕ್ಯಾನ್ ಸ್ಪೀಕ್ ದಟ್ ಲ್ಯಾಂಗ್ವೇಜ್. ಹಿಂದೆ ತೊಡಪಟ್ಟಿದೆ ತಾದ ವಿಶಾಲ್ ಹಿಮತದ್ರದ್ದು ಪರೋಲ್ ಯು ಸ್ಪೀಕ್ ರಿಯಲಿ ಗುಡ್. ಬನ್ನಿ ಹಾಗಾದ್ರೆ ಇನ್ನಷ್ಟು ವಿಷಯಗಳನ್ನ ಮಾತಾಡೋಣ. ಇಲ್ಲೊಬ್ರು ನಿಮ್ಗೆ ಪ್ರಪೋಸ್ ಮಾಡೋಕೆ ರೆಡಿ ಇದ್ದಾರೆ. ನಿಮ್ಗೆ ಕೊಡಬೇಕು ಅಂತ 4 ಓವರ್ ಇಂದ ವೇಟ್ ಮಾಡ್ತಾ ಇದೀನಿ ಮೇಡಂ. ರೋಸ್, ಓ ಸಾರಿ, ಐ ಹ್ಯಾವ್ ಎ ಲಾಟ್ ಆಫ್ ಗ್ರೇಸ್. ಐ ಲವ್ ಯು ಮೇಡಂ. ಓ ಗಾಡ್, ಐ ಲವ್ ಯು ಟು. ಹಲೋ ಮ್ಯಾಮ್, ಸಮರ್ಪಿತಾ. ಐ ಲೈಕ್ ದ ವೇ ಯು ಹ್ಯಾವ್ ಡನ್ ಯುವರ್ ಹೇರ್ ಒನ್ ಸೈಡ್. ಥ್ಯಾಂಕ್ ಯು. ಓಕೆ, ಮೈ ಕ್ವೆಶ್ಚನ್ ಇಸ್, ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ನಿಮ್ಮ ಫೇವರೇಟ್ ಫ್ರೆಂಡ್, ಲೈಕ್ ಗುಡ್ ಫ್ರೆಂಡ್ ಇನ್ ಫೀಮೇಲ್? ಯು ಪೀಪಲ್ ಲೈಕ್ ಮೀ ಬೀಂಗ್ ಫ್ರ್ಯಾಂಕ್? Yes, frank again. Frank. I'm a very warm person. I get friendly very soon, but I think my best friends are only my mom and my sister. But if you say a little bit, I'm who I'm friendly with or somebody who I'm close, then it is Amulya. My name is Shanti. Shanti. Yes. Nimge kannada andru kannada movie andru ishta ishta. But today, whatever recognition I have, my awards I have got, people think Parul is an actor. I don't believe I'm a star, but then if they say, then I think I give the credit to Kannada film industry. Kannada people are very warm, very accepting. And I think what Kannada film industry has given me, my name, fame, whatever little I have, it is because of them. So my loyalty, I've always said, will always be towards Kannada movies first, ever. Un surprise gift na tagu mandidare innobru fan. Okay. So, nodana, enanta? Yeah. Yes. ಚಾಂದ ತಾರೆ ಫೂಲು ಶಬ್ನಮ್ ತುಮಸೆ ಅಚ್ಚಾ ಕೋನ್ ಕೋಯಿ ಋತು ಕೋಯಿ ಮೌಸಮ್ ತುಮಸೆ ಅಚ್ಚಾ ಕೋನ್ ಬಿವೈ ಪರೋಲ್. ವಾವ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ವಿಶಾಲ್. ಹಲೋ ಮ್ಯಾಮ್. ಹಲೋ, ನನ್ನ ಹೆಸರು ವೈಷ್ಣವಿ ಅಂತ. ಹಾಯ್ ವೈಷ್ಣವಿ. ನೀವು ಇಷ್ಟೊಂದೆಲ್ಲ ಸಾಧನೆ ಮಾಡಿದ್ದೀರಾ, ಸೊ ಡು ಯು ಬಿಲೀವ್ ಇನ್ ಗಾಡ್? ಇದೆಲ್ಲ ಆಶೀರ್ವಾದ ಅನ್ಕೋತೀರಾ ಅವ್ರ ನಿಮ್ಮ ಪ್ರಯತ್ನ ಒಡಿಯು ಸೇಬೋ? ಡೂ ಐ ಬಿಲೀವ್ ಇನ್ ಗಾಡ್? ಅಫ್ಕೋರ್ಸ್ ಐ ಬಿಲೀವ್ ಇನ್ ಗಾಡ್. I do pujas, all my rituals, but I want to tell this to everybody, and I also believe that more than puja, I believe in karma. I keep my karma very, very pure, because what is the use if you do puja and hurt somebody?
I make sure that, I think Sugna knows me since long now, I would never use harsh words to anybody. I would never manipulate against anybody. And I think we people have to be compassionate about each other. Nijavaglu devarna namtarante adu Ganapati avara favorite devru anta helta idare Parul. Yes, next question. Madam namaste, yes, Rocky anta. Rocky. Rocky. Madam nan prashne Sandalwood nalli first heroin Abhimanyagoskara ond app open madirudu neevu. ಈ ಫಾಲೋವರ್ಸ್ ಜನಗಳಿಗೆ ನೆಕ್ಸ್ಟ್ ಮೂವಿ ನಿಮ್ದು ಏನು ಅಪ್ಡೇಟ್ಸ್ ಸಿಗಲಿ ಅಂತ ಈ ಐಡಿಯಾ ನಿಮ್ಗೆ ಹೇಗೆ ಬಂತು? ಅಭಿಮಾನಿಗಳಿಗೋಸ್ಕರ ಒಂದು ಆ್ಯಪನ್ನು ಡಿಸೈನ್ ಮಾಡಿ ಅದನ್ನು ಕೂಡ ಇಟ್ಟಿದ್ದಾರೆ. ಸೊ ಇಂಟ್ರೆಸ್ಟಿಂಗ್. ಫಸ್ಟ್ ಹೀರೋಯಿನ್ ಇದೆ ಇಂಡಿಯಾನಲ್ಲಿ ಟು ಓಪನ್ ಮೈ ಓನ್ ಆ್ಯಪ್. ಐ ಹ್ಯಾಡ್ ಡನ್ ಇಟ್ ಫಾರ್ ಮೈ ಫ್ಯಾನ್ಸ್ ಬಟ್ ಅನ್ಫಾರ್ಚುನೇಟ್ಲಿ ಐಮ್ ನಾಟ್ ಏಬಲ್ ಟು ಕೀಪ್ ಇಟ್ ಅಪ್ಡೇಟೆಡ್ ಬಿಕಾಸ್ ಸಮಥಿಂಗ್ ವೆರಿ ಗುಡ್ ಇಸ್ ಗೋಯಿಂಗ್ ಟು ಹ್ಯಾಪನ್ ಆ್ಯಂಡ್ ಐಮ್ ಆಲ್ರೆಡಿ ಸ್ಟಾರ್ಟೆಡ್ ದ ಪ್ರೊಸೆಸ್ ಬಟ್ ಐ ಆಮ್ ನಾಟ್ ಏಬಲ್ ಟು ಅಪ್ಡೇಟ್ ಬಿಕಾಸ್ ಐ ಆಮ್ ನಾಟ್ ಅಲೌಡ್ ಟು ಟಾಕ್ ಅಬೌಟ್ ದಟ್ ಪ್ರೊಜೆಕ್ಟ್. But because you've told me, I will look into it personally, though I have technicians to look after it, and of course I also look after it, but I'll make sure that I will, I think it's not running properly or something, there is some issue, I think there are no updates, but I'll make sure that I will do it, yeah. Hi madam. Hi. This is Krishna. Hi Krishna. You did Jesse movie, no madam? ನಿಮ್ಗೆ ಏನಾದ್ರೂ ಆತರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಹಾರರ್ ಎಕ್ಸ್ಪೀರಿಯನ್ಸ್ ನಿಮ್ ರಿಯಲ್ ಲೈಫ್? ಭಯ ಪಡ್ತೀರಾ ದೇವ? ತುಂಬಾ ತುಂಬಾ ಆಗ್ಲಿ. ಒನ್ ಡೇ ಬಿಫೋರ್ ಯು ಸೇ ಆಗ್ಲಿರಾ? ಆಗ್ಲಿ ಒನ್ ಡೇ ಬಿಫೋರ್. ಒಂದ್ ದಿವಸ ಮುಂಚೆ? ಹಾ, ಒಂದ್ ದಿವಸ ಮುಂಚೆ. ದಟ್ ಇಸ್ ಯೆಸ್, ಲಾಸ್ಟ್ ನೈಟ್ ಐ ಡೆಂಟ್ ಸ್ಲೀಪ್ ಟಿಲ್ 4 ಬಿಕಾಸ್ ದೇರ್ ವಾಸ್ ಸಮ್ ನಾಯ್ಸ್ ಇನ್ ಮೈ ರೂಮ್. ಐ ಆಮ್ ಸೋ ಸ್ಕೇರ್ಡ್ ಆಫ್ ಗೋಸ್ಟ್. ದ ರೀಸನ್ ಐ ಡಿಡ್ ಜೆಸ್ ಈಸ್ ಓನ್ಲಿ ಬಿಕಾಸ್ ಆಫ್ ಪವನ್ ಮಡಿಯಾರ್, ಬಿಕಾಸ್ ಹಿ ಹ್ಯಾಡ್ ಲಾಂಚ್ ಮೀ. ಅದರ್ವೈಸ್ ಇಟ್ ಇಸ್ ಲಿಟಲ್ ಡಿಫಿಕಲ್ಟ್ ಫಾರ್ ಮೀ ಟು ಡೂ ಹಾರರ್ ಮೂವಿ ಬಿಕಾಸ್ ಐ ಪರ್ಸನ್ಲಿ ಗೆಟ್ ವೆರಿ ಸ್ಕೇರ್ಡ್ ಆಫ್ ಹಾರರ್ ಮೂವೀಸ್. ಓಕೆ.